ಕರ್ತನಲ್ಲಿ ಪ್ರಿಯವಾದವರೇ, ಅದ್ಭುತ ಸ್ವರೂಪನು ಆಲೋಚನಾ ಕರ್ತನೂ ಆಗಿರುವ ಯೇಸು ಕ್ರಿಸ್ತನ ಉನ್ನತವಾದ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತೇನೆ. ಈ ದಿನದ ದೇವರ ವಾಕ್ಯದ ಭಾಗ ಜ್ಞಾನೋಕ್ತಿಗಳು 11:25 ವಚನ. ಉದಾರಿಯು ಪುಷ್ಟನಾಗುವನು, ನೀರು ಹಾಯಿಸುವವನಿಗೆ ನೀರು ಸಿಕ್ಕುವುದು. ಪ್ರಿಯವಾದವರೇ, ದೇವರು ನೀಡುವ ಎಲ್ಲ ಆಶೀರ್ವಾದಗಳು ನಿಮ್ಮಲ್ಲಿಯೇ ಕೊನೆಗೊಳ್ಳಲು ಅಲ್ಲ. ಕರ್ತನು ನಿಮ್ಮನ್ನು ಆಶೀರ್ವದಿಸುವುದು ನೀವು ಇತರರಿಗೆ ಆಶೀರ್ವಾದವಾಗಿರಲು ಮಾತ್ರನೇ. ಯಾವ ಆಶೀರ್ವಾದವು ನಮ್ಮ ಸ್ವಾರ್ಥಕ್ಕಾಗಿ ನೀಡಲ್ಪಟ್ಟಿದ್ದಲ್ಲ. ದೇವರಿಂದ ಯಾವುದೇ ಆಶೀರ್ವಾದವನ್ನು ಕೇಳುವ ಮೊದಲು ಅವುಗಳನ್ನು ಇತರರ ಒಳಿತಿಗಾಗಿ ಬಳಸುತ್ತೇನೆ ಎಂದು ಆತನಿಗೆ ವಾಗ್ದಾನ ಮಾಡಿ. ನೀವು ಪಡೆದುಕೊಂಡ ಆಶೀರ್ವಾದಗಳನ್ನು ಎಷ್ಟು ಪ್ರಮಾಣದಲ್ಲಿ ಕರ್ತನಿಗಾಗಿ ಮತ್ತು ಮನುಷ್ಯರಿಗಾಗಿ ಬಳಸುತ್ತೀರೋ ಅಷ್ಟು ಪ್ರಮಾಣದಲ್ಲಿ ಅವು ನಿಮಗೆ ಹೆಚ್ಚಾಗುವಂಥದ್ದಾಗಿವೆ. ಜ್ಞಾನಿಯಾದ ಸೊಲೊಮೋನನು ಇದನ್ನು ಅತ್ಯಂತ ಸುಂದರವಾಗಿ ಹೇಳುತ್ತಾನೆ. ಯಾರು ನೀರು ಹಾಯಿಸುತ್ತಾರೋ ಅವರಿಗೆ ನೀರು ಹಾಯಿಸಲ್ಪಡುತ್ತದೆ. ಧಾನ್ಯಗಳನ್ನು ಬಚ್ಚಿಟ್ಟುಕೊಳ್ಳುವವನನ್ನು ಜನರು ಶಪಿಸುತ್ತಾರೆ. ಮಾರಾಟ ಮಾಡುವವರ ತಲೆಯ ಮೇಲೆ ಆಶೀರ್ವಾದಗಳು ನೆಲೆಸುತ್ತವೆ. ಇದು ಆಶೀರ್ವಾದಗಳನ್ನು ಉಳಿಸಿಕೊಳ್ಳಲು ಮತ್ತು ವೃದ್ಧಿಸಿಕೊಳ್ಳಲು ಜ್ಞಾನಿಯು ನೀಡುವ ಉತ್ತಮ ಆಲೋಚನೆಯಾಗಿದೆ. ಜೀವಜಲದ ನದಿಗಳು ನಿಮ್ಮೊಳಗಡೆ ಹರಿಯುವುದರ ಉದ್ದೇಶವೇನು? ಆ ನದಿಗಳ ಮೂಲಕ ನೀವು ಸಾವಿರಾರು ಜನರ ದಾಹವನ್ನು ತೀರಿಸುವುದಕ್ಕಲ್ಲವೇ? ಕರ್ತನ ಜೀವವು ನಿಮ್ಮ ಮೂಲಕ ಹರಿದು ಇತರರನ್ನು ಎಷ್ಟು ಮಟ್ಟಿಗೆ ಆಶೀರ್ವದಿಸುತ್ತದೆಯೋ ಅಷ್ಟರ ಮಟ್ಟಿಗೆ ಕರ್ತನು ನಿಮಗೆ ಅದನ್ನು 10 ಪಟ್ಟು ಹಿಂತಿರುಗಿಸಿ ನೀಡುವಂಥವನಾಗಿದ್ದಾನೆ. ವೇದವು ಹೇಳುತ್ತದೆ, ಯೋಸೇಫನು ತನ್ನ ಕಣಜಗಳನ್ನು ತೆರೆದು ಧಾನ್ಯವನ್ನು ಹಂಚಿದಾಗ ಅವನ ತಲೆಯ ಮೇಲೆ ಆಶೀರ್ವಾದವು ನೆಲೆಸಿ ವೃದ್ಧಿಯಾದವು. ದೇಶಾದ್ಯಂತ ಎಲ್ಲ ಭೀಕರ ಬರಗಾಲ ಉಂಟಾದಾಗ ಜನರು ಫರೋಹನ ಬಳಿಯಲ್ಲಿ ಮೊರೆಯಿಟ್ಟರು. ಅದಕ್ಕೆ ಫರೋಹನು ಯೋಸೇಫನ ಬಳಿಗೆ ಹೋಗಿ ಅವನು ಹೇಳಿದಂತೆ ನೀವು ಮಾಡಿರಿ ಎಂದು ಹೇಳಿದನು. ಆಗ ಯೋಸೇಫನು ತನ್ನ ಉಗ್ರಾಣಗಳನ್ನು ತೆರೆದು ಅವರಿಗೆ ಧಾನ್ಯಗಳನ್ನು ಮಾರಿದನು. ಸಮಸ್ತ ದೇಶದ ಜನರು ಯೋಸೇಫನ ಬಳಿ ಧಾನ್ಯಗಳನ್ನು ಕೊಳ್ಳಲು ಐಗುಪ್ತ ದೇಶದಿಂದ ಬಂದರು. ಈ ದಿನ ನಾವು ನೋಡುವಂಥ ಕಾರ್ಯಗಳೇನು? ಓದಿದಂಥ ವಾಕ್ಯದ ಪ್ರಕಾರ ನಾವು ಉದಾರವಾಗಿ ಕೊಡುವವನು ಪುಷ್ಟನಾಗುತ್ತಾನೆ, ನೀರು ಹಾಯಿಸುವವನಿಗೆ ನೀರು ಸಿಕ್ಕುವಂಥದ್ದು ಎಂಬುದಾಗಿ ನೋಡಿದೆವು. ನಾವು ಯಾವಾಗಲೂ ಕೊಡುವವರಾಗಿರಬೇಕು. ನಾವು ತೆಗೆದುಕೊಳ್ಳುವವರು ಮಾತ್ರವೇ ಆಗಿರಬಾರದು. ನಾವು ಉದಾರವಾಗಿ ಕೊಡುವಾಗ ದೇವರು ನಮಗೆ 10 ಪಟ್ಟು ಹಿಂತಿರುಗಿಸಿ ಕೊಡುವಂಥವನಾಗಿದ್ದಾನೆ. ಆದದ್ದರಿಂದ ವಾಕ್ಯದಲ್ಲಿ ಹೇಳಿರುವ ಪ್ರಕಾರ ಶಿಷ್ಟನ ತಲೆಯು ಆಶೀರ್ವಾದದ ನೆಲೆ ಎಂಬುದಾಗಿ ಹೇಳುವ ಪ್ರಕಾರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಿ ನಡೆಸಲಿ. ಹಾಗಾಗುವಂತೆ ದೇವರು ನಿಮ್ಮ ಸಂಗಡ ಇದ್ದು ಬಲಪಡಿಸಲಿ. ಆಮೇನ್. ಗಾಡ್ ಬ್ಲೆಸ್ ಯು.